ಮಹಾನ್ ವೈಷ್ಣವ ಆಚಾರ್ಯರಾದ ಶ್ರೀಲ ರೂಪ ಗೋಸ್ವಾಮಿಯವರು ಶ್ರೀಮತಿ ರಾಧಾರಾಣಿಯ ಕುರಿತಾಗಿ ಗುಣಗಾನ ಮಾಡಿರುವ ಶ್ರೀ ರಾಧಿಕಾಸ್ತವ ಈ ಕೀರ್ತನೆಯನ್ನು ಮತ್ತು ಅದರ ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ಶ್ರೀ ರಾಧಾಷ್ಟಮಿಯ ಶುಭಾಶಯಗಳು. ಶ್ರೀ ರಾಧಾರಾಣಿ ಕಿ ಜೈ. ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ. ಗೋಕುಲ ತರುಣಿ ಮಂಡಲ ಮಹಿತೆ, ಗೋಕುಲ ತರುಣಿ ಮಂಡಲ ಮಹಿತೆ. ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ. ದಾಮೋದರಾರತಿ ವರ್ಧನ ಮೇಷೆ, ದಾಮೋದರಾರತಿ ವರ್ಧನ ಮೇಷೆ. ಹರಿ ನಿಷ್ಕುಟ ಬೃಂದಾಮಿ ಪಿನೇಶೆ, ಹರಿ ನಿಷ್ಕುಟ ಬೃಂದಾಮಿ ಪಿನೇಶೆ. ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ. ವೃಷಭಾನೋದಧಿ ನಮ ಶಶಿಲೇಖೆ, ವೃಷಭಾನೋದಧಿ ನಮ ಶಶಿಲೇಖೆ. ಲಲಿತ ಸಖಿ ಗುಣರಮಿತ ವಿಶಾಖೆ, ಲಲಿತ ಸಖಿ ಗುಣರಮಿತ ವಿಶಾಖೆ. ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ. ಕರುಣಾಂ ಕುರುಮಯಿ ಕರುಣ ಭರಿತೆ, ಕರುಣಾಂ ಕುರುಮಯಿ ಕರುಣ ಭರಿತೆ. ಸನಕ ಸನಾತನ ವರ್ಣಿತ ಚರಿತೆ, ಸನಕ ಸನಾತನ ವರ್ಣಿತ ಚರಿತೆ. ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ, ರಾಧೆ ಜಯ ಜಯ ಮಾಧವ ದಯಿತೆ. ಈ ಕೀರ್ತನೆಯ ಅರ್ಥವು ಹೀಗಿದೆ. ಹೇ ರಾಧೆ, ಮಾಧವನ ಪ್ರಿಯೆ, ಗೋಕುಲದ ಎಲ್ಲ ತರುಣಿಯರಿಂದಲೂ ನೀನು ಪೂಜಿಸಲ್ಪಡುವೆ. ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ. ನಿನ್ನನ್ನು ಕುರಿತ ಪ್ರಭು ದಾಮೋದರನ ಪ್ರೇಮ ಅನುರಾಗವನ್ನು ಅಧಿಕಗೊಳಿಸುವಂತೆ ನೀನು ಉಡುಗೆಯನ್ನು ಧರಿಸುವೆ. ಭಗವಾನ್ ಶ್ರೀಹರಿಯ ಆಹ್ಲಾದಕರವಾದ ಲೀಲಾಸ್ಥಳವಾದ ವೃಂದಾವನದ ರಾಣಿಯೇ ನೀನು. ರಾಜ ವೃಷಭಾನುವಿನ ಮಹಾಸಾಗರದಿಂದ ಪೂರ್ಣಚಂದ್ರದಂತೆ ಉದಯಿಸಿದ್ದೀಯೇ. ಲಲಿತೆಯ ಸಖಿಯೇ, ಸ್ನೇಹ ದಯೆ ಕೃಷ್ಣ ಭಕ್ತಿಗಳಿಂದ ವಿಶಾಖೆಯು ನಿನಗೆ ಒಲಿಯುವಂತೆ ಮಾಡಿಕೊಂಡವಳೆ, ಕರುಣೆಯ ಸಾಗರಳೆ, ಹಿರಿಯ ಮುನಿಗಳಾದ ಸನಕ ಮತ್ತು ಸನಾತನರು ನಿನ್ನ ದಿವ್ಯ ಗುಣಗಳನ್ನು ವರ್ಣಿಸಿದ್ದಾರೆ. ಹೇ ರಾಧೆಯೇ, ನನ್ನ ಮೇಲೆ ಕೃಪೆ ತೋರಿಸು. ಈ ಕೀರ್ತನೆಯ ಮೂಲಕ ಶ್ರೀಮತಿ ರಾಧಾರಾಣಿಯ ಗುಣಗಾನವನ್ನು ಮಾಡಿ ರಾಧಾರಾಣಿಯ ಕೃಪೆಗೆ ಪಾತ್ರರಾಗೋಣ. ಹರೇ ಕೃಷ್ಣ.